ಹೇ ಫ್ರೆಂಡ್ಸ್, ನಾನು ಪಾಟಿಗೆ ಆರಾಮಾಗಿ ಹೈದ್ರಾಬಾದ್ ಟು ಬೆಂಗಳೂರು ಲೋಡ್ ಓಡಿಸ್ಕೊಂಡಿದ್ದೆ. ಸುಮ್ಮನೆ ಒಂದು ಟ್ರಿಪ್ ಚೆನ್ನೈಗೆ ಓಡ್ಬಾ ಅಂದರು. ನಾನು ಚೆನ್ನೈ ಅಂದರೆ ಫುಲ್ ಜೋಶಲ್ಲಿ ಬಂದೆ. ಇಲ್ಲಿ ಬಂದು ನೋಡಿದ್ರೆ ರೆಡ್ ಲೈಟ್ ಇದೆ ಅಂತೆ. ಅದು ಗೊತ್ತಿಲ್ಲದ್ರೆ ಹಿಂಗೆ ಬಂದ್ಬಿಟ್ಟು ಸುಮ್ಮನೆ ಇಲ್ಲಿ ಲಾಕ್ ಆಗಿಬಿಟ್ಟಿದ್ದೀವಿ. ನೋಡಿದ್ರೆ ಫುಲ್ ನೀರು ತುಂಬ್ಕೊಂಡ್ಬಿಟ್ಟೈತೆ. ಇಲ್ಲಿ ತೋರಿಸಿ ನಿಮಗೆ ನೀರು ಹೆಂಗೈತೆ ಅಂತ. ನೋಡಿ ನೀರು ಹೆಂಗೆ ತುಂಬ್ಕೊಂಡೈತೆ. ಇಲ್ಲೇ ಇರೋ ಗೋಡನ್ಗೆ ಈ ಗಾಡಿ ಸುಮ್ಮನೆ ಬಂದು ಲಾಕ್ ಆಗಿಬಿಟ್ಟು ಇವನಿನ್ನ ಯಾವಾಗ ಗಾಡಿ ಎತ್ತೋದು, ನಾನು ಯಾವಾಗ ಅನ್ಲೋಡ್ ಮಾಡೋದು. ನೋಡಿ ನೀರು ಎಷ್ಟು ತುಂಬ್ಕೊಂಡೈತಿ. ನೀರು ಊಟ ಇಲ್ಲ, ನೀರಿಲ್ಲ. ಸುಮ್ಮನೆ ಆರಾಮಾಗಿ ಹೈದ್ರಾಬಾದ್ ಟು ಬೆಂಗಳೂರು ಓಡಿಸ್ಕೊಂಡಿದ್ದೆ. ಸುಮ್ಮನೆ ಒಂದು ಟ್ರಿಪ್ ಚೆನ್ನೈಗೆ ಆಸೆ ಪಟ್ಕೊಂಡ್ಬಂದೆ. ನೋಡಿದ್ರೆ ಈ ಥರ ತಗೊಳಕೊಂಬಿಟ್ಟಿದ್ದೀನಿ. ಬರೋರು ಸ್ವಲ್ಪ ನೋಡ್ಕೊಂಡು ಬರ್ರಿ. ಚೆನ್ನೈಯಲ್ಲಿ ನಾಳೆ ಎಲ್ಲ ಫುಲ್ ಜೋರು ಮಳೆ ಅಂತೆ. ನೋಡ್ಕೊಂಬರ್ರಿ.